सप्ताश्वरथमारूढं प्रचण्डं कश्यपात्मजं श्वेतपद्मधरदेवं सूर्यं प्रणमाम्यहं ಅರಿಯಲಾರದ ಘೋರ ಸಂದೇಹದಾಬ್ದಿಯೊಳ್ಳುಗಿದೆ ಅರಿಯಲಾರದ ಘೋರ ಸಂದೇಹದಾಬ್ದಿಯೊಳ್ಳುಗಿದೆ ನದಿ ಮೂಡಿದ ಅಂಧಕಾರವ ಭಾಸ್ಕರ ಮನದಿ ಮೂಡಿದ ಅಂಧಕಾರವ ಬೆಳಗಿಸಿಂದು ಭಾಸ್ಕರ ಅರಿಯಲಾರದ ಘೋರ ಸಂದೇಹ ಬಂಧು ಬಾಂಧವರೆಂಬ ಪಾಶಕ್ಕೆ ಇಂದು ಸಿಲುಕಿ ನೊಂದೆ ತಾಪದೆ ಬಂಧು ಬಾಂಧವರೆಂಬ ಪಾಶಕ್ಕೆ ಇಂದು ಸಿಲುಕಿ ನೊಂದೆ ತಾಪದೆ ನೀಗಿಸೋ ಶೋಧನೆಯ ಗೈಯದೆ ನೀಗಿಸೋ ಶೋಧನೆಯ ಗೈಯದೆ ಶಾಂತಿ ನೀಡೋ ಶ್ಯಾಮಲಾಂಗನೆ ಶಾಂತಿ ನೀಡೋ ಶ್ಯಾಮಲಾಂಗನೆ ಹರಿಯಲಾರದ ಘೋರ ದೇಹದಾಬ್ದಿಯೊಳ್ಳುಗಿದೆ ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರವ ಬೆಳಗಿಸಿಂಧು ಭಾಸ್ಕರ ಅರಿಯಲಾರದ ಘೋರ ಸಂದೇಹ ಭಾಸ್ಕರ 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 ಹೇ ಭಗವಾನ್ ಭಾಸ್ಕರ, ಈ ಸೃಷ್ಟಿಯ ಮೊದಲಿನಿಂದಲೂ ನಿನ್ನ ಜ್ವಲಂತ ಪ್ರಭೆಯಿಂದ ಈ ಜಗತ್ತನ್ನು ಬೆಳಗುತ್ತಿರುವೆ. ಖಂಡಿತವಾಗಿಯೂ ನಿನಗೆ ನನ್ನ ಜನ್ಮದ ರಹಸ್ಯವು ಗೊತ್ತಿರಲೇಬೇಕು. ಆದ್ದರಿಂದ ಈ ಸಂದೇಹದ ಅಂಧಕಾರದಿಂದ ನನ್ನನ್ನು ಉದ್ಧರಿಸು ದೇವ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯ
ಸೂರ್ಯದೇವಾಯ. ಯಾರು? ಯಾರಮ್ಮ ತಾಯಿ ನೀನು? ನನ್ನ ಏಕಾಗ್ರತೆಯನ್ನು ಏತಕ್ಕಾಗಿ ಭಂಗಪಡಿಸಿದೆ? ನೀನು ಪೂಜಿಸುತ್ತಿರುವ ಸರ್ವಸಾಕ್ಷಿ ಸೂರ್ಯ ದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಪ್ರಥಮವಾಗಿ ಪರಿಚಯಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಕುಮಾರ. ಕುಂತಿ? ಆ ನನ್ನ ಕಡುವೈರಿ ಅರ್ಜುನ ತಾಯಿ ಕುಂತಿ ನನ್ನನ್ನು ಹೆತ್ತ ಮಾತೆ ಕುಂತಿ. ಅಮ್ಮ, ಇದೋ ನಿನಗೆ ನಮಸ್ಕರಿಸುವೆನು ತಾಯಿ. ಕೀರ್ತಿಶಾಲಿಯಾಗು ಕಂದ, ಕೀರ್ತಿಶಾಲಿಯಾಗು. ಅಮ್ಮ, ನೀನೇನಾ ನನ್ನ ಹಡೆದ ಮಾತೆಯೋ? ಅಮ್ಮ, ನದಿಯೊಳಗೆ ನೂಕಿದೆ ಮಾತೆಯೇ ಮಮತೆಯ. ನದಿಯೊಳಗೆ ನೂಕಿದೆ ಮಾತೆಯೇ ಮಮತೆಯ. ನದಿಯೊಳಗೆ ನೂಕಿದೆ. ಅಮ್ಮ, ಜನಿಸಿದ ಕ್ಷಣ ಕರುಣೆ ತೋರೇನು. ಅಮ್ಮ, ಜನನೇ ಅಮ್ಮ, ಜನಿಸಿದ ಕ್ಷಣ ಕರುಣೆ ತೋರೆದು. ಜನಿಸಿದ ಕ್ಷಣ ಕರುಣೆ ತೋರೆದು. ಜಲದೊಳೆಸೆದು ಹತ್ಯೆಗೈಯಲು. ಜನಿಸಿದ ಕ್ಷಣ ಕರುಣೆ ತೋರೆದು. ಜಲದೊಳೆಸೆದು ಹತ್ಯೆಗೈಯಲು. ಕಂದನೆ ನಿಜೆಯಂದು ನಿನಗೆ. ಅಮ್ಮ, ಜನನೇ, ಕಂದನೆ ನಿಜೆಯಂದು ನಿನಗೆ. ನಾನು ಕೈದ ಪರಾಧವೇನು? ನಾನು ಕೈದ ಅಪರಾಧವೇ? ಅಮ್ಮ, ಅಮ್ಮ, ನದಿಯೊಳಗೆ ನೂಗಿದೆ ಮಾತೆಯೇ ಮಮತೆಯ. ನದಿಯೊಳಗೆ ನೂಗಿದೆ. ಮಂದಭಾಗ್ಯನಂತೆ ನಾನು ಬಾಲ್ಯದಿಂದ
ಜನಕರಾರೋ ಅಂದು ಕಂಬನಿ ಕರೆದೇನೋ ಅಂದು ಕಂಬನಿ ಗರೆದೇನೋ ಅಮ್ಮ ಅಮ್ಮ ನದಿಯೊಳಗೆ ನೂಕಿದೆ ಮಾತೆಯೇ ಮಮತೆ ನದಿಯೊಳಗೆ ನೂಕಿದೆ ಅಮ್ಮ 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 ಎಂತಹ ಕೀರ್ತಿ ಅಮ್ಮ ನನ್ನದು, ಎಂತಹ ಕೀರ್ತಿ. ಜನನಿ ಜನಕರಾರೆಂಬುದನ್ನು ತಿಳಿಯದೆ ದಿಕ್ಕೆಟ್ಟು ಅಲೆಯುತ್ತಿರುವುದು ನನ್ನ ಕೀರ್ತಿಯೇ. ಬಂಧು ಬಳಗದವರ ಪ್ರೀತಿ ವಾತ್ಸಲ್ಯಗಳಿಂದ ವಂಚಿತನಾದ ಈ ನಿರ್ಭಾಗ್ಯನದು ಅದೆಂತಹ ಕೀರ್ತಿ ಅಮ್ಮ. ಅಮ್ಮ, ನಾನು ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಸಾಡಲು ನಾನು ಮಾಡಿದ ಅಂತಹ ಅಪರಾಧವೇನು ತಾಯಿ? ಈ ಪಾಪಿಯ ದೇಹವನ್ನು ಅಲ್ಲಿರುವ ಜಲಚರಗಳು ತಿನ್ನದೆ ಹಾಗೆ ಬಿಟ್ಟು ಬಿಟ್ಟವೆ. ಕಾಡಿನಲ್ಲಿ ಕ್ರೂರ ಮೃಗಗಳು ತಮ್ಮ ತಮ್ಮ ಮರಿಗಳನ್ನು ಬಹು ಮಮತೆಯಿಂದ ಸಾಕಿ ಸಲಹು. ಹೀಗಿರುವಾಗ ಎಲ್ಲರೂ ನನ್ನನ್ನು ಸೋತ ಪುತ್ರನೆಂದು ಹೀನ ಕುಲದವನೆಂದು ಹೀಯಾಳಿಸುತ್ತಿದ್ದಾಗ ಅದನ್ನೆಲ್ಲ ಒಂದೇ ಒಂದು ಮಾತಿನಿಂದ ಪರಿಹರಿಸಬಹುದಾಗಿದ್ದ ನೀನು ಏಕಮ್ಮ ಸುಮ್ಮನಾದೆ. ಅಯ್ಯೋ, ಹೋಗಲಿ ಬಿಡು ತಾಯಿ, ನೀನು ನನ್ನ ಹೆತ್ತ ತಾಯಿ, ದೈವಕ್ಕೆ ಶಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆನು. ಇಷ್ಟು ದಿನಗಳ ಮೇಲಾದರೂ ಮಗನ ನೆನಪು ಬಂದಿತ್ತಲ್ಲ, ಕರುಣೆಯನ್ನು ತೋರಿದೆಯಲ್ಲ. ಈ ಉಪಕಾರದ ಭಾರವನ್ನು ಹೇಗೆ ತೀರಿಸಲಿ ತಾಯಿ, ನಾನು ಹೇಗೆ ತೀರಿಸಲಿ?
ಹಾಗೆಲ್ಲ ಮಾತನಾಡಬೇಡ ಕಂದ. ಈಗಾಗಲೇ ನಾನು ಸಾಕಷ್ಟು ನೊಂದಿದ್ದೇನೆ. ಪುನಃ ನಿನ್ನ ಮಾತುಗಳು ನನ್ನ ಹೃದಯಕ್ಕೆ ಶೂಲದಂತೆ ಎರಿಯುತ್ತಿರುವುದು ಕಂದ. ಬಾಲ್ಯದಲ್ಲಿ ನಿನ್ನ ವಿಚಾರದಲ್ಲಿ ನಾನು ಮಾಡಿದ ಒಂದು ಅಪರಾಧದಿಂದ ಅದನ್ನು ಯಾರ ಬಳಿಯಲ್ಲಿಯೂ ಹೇಳಲಿಕ್ಕಾಗದೆ ಎಷ್ಟು ಸಂಕಟ ಅನುಭವಿಸಿದ್ದೇನೆ ಆ ಪರಶಿವನಿಗೆ ಗೊತ್ತು. ಕರ್ಣ, ಇಲ್ಲಿಯವರೆಗೂ ನೀನು ಬದುಕಿದ್ದ ವಿಚಾರವೇ ನನಗೆ ತಿಳಿದಿರಲಿಲ್ಲ ಕಂದ. ಇದೀಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ತಿಳಿದು ನಿನ್ನ ನೋಡಲೆಂದು ಅಪ್ಪಿ ಮುದ್ದಾಡಲೆಂದು ಓಡೋಡಿ ಬಂದೆ ಕಂದ, ಓಡೋಡಿ ಬಂದೆ. ಬಾಲ್ಯದಿಂದಲೂ ನೀನು ಅನುಭವಿಸಿರುವ ಎಲ್ಲ ಕಷ್ಟಗಳಿಗೂ ಈ ಪಾಪಿ ಕಾರಣ. ದಯಮಾಡಿ ನನ್ನನ್ನು ಕ್ಷಮಿಸು ಕಂದ, ನನ್ನನ್ನು ಕ್ಷಮಿಸು. ಅಮ್ಮ, ಪೂಜ್ಯನಾದ ನೀನು ಈ ರೀತಿ ಮಾತನಾಡಬಾರದು. ಬಾಲಕನಾದ ನನಗೆ ಶ್ರೇಷ್ಠರವಲ್ಲ, ನಾನು ಹತಭಾಗ್ಯನುತ್ತಾನೆ. ನನ್ನ ಕರ್ಮಕ್ಕೆ ನೀನೇನು ಮಾಡಿಯೇ? ವೀರ ಮಾತೆಯಾದ ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇನಮ್ಮ ಸುಕೃತಶಾಲಿಗಳು? ಅಂತಹ ಭಾಗ್ಯವು ಈ ಪಾಪಿ ಕರ್ಣನಿಗೆ ಎಲ್ಲಿಂದ ಬರಬೇಕು ತಾಯಿ? ಅಮ್ಮ, ನಾವು ಹೀಗೆ ಹುಟ್ಟಿ ಹೀಗೆ ಬೆಳೆದು ಪರಸ್ಪರ ಸ್ನೇಹ ವೈರಾಗ್ಯಗಳನ್ನು ಆಚರಿಸುತ್ತಿರುವವು. ಆ ಭಗವಂತನ ಸಂಕಲ್ಪವು ಸಾಧಿತವಾಗಿಯೇ ತೀರುವುದು. ಬಿಡಮ್ಮ ನಿನ್ನ ಚಿಂತೆಯನ್ನು. ಹಾಗೆಲ್ಲ ಮಾತನಾಡಬೇಡ ಕಂದ. ಕರ್ಣ, ಆದದ್ದು ಆಗಿ ಹೋಯಿತು. ಇನ್ನು ಮೇಲಾದರೂ ನಿನ್ನ ಸಹೋದರರೊಂದಿಗೆ ಸೇರಿ ಸೌಖ್ಯವಾಗಿ ಬಾಳು. ವೈರಿಗಳಾದ ಆ ಕೌರವರೊಂದಿಗೆ ಸೇರಿ ನಿನ್ನ ಸಹೋದರರಿಗೆ ಕೇಡನ್ನು ಬಗೆಬೇಡ ಕಂದ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನನ್ನಾದರೂ ಕೇಳು, ನಡೆಸಿಕೊಡುವೆನು. ನಾನು ಜೀವಿಸಿರುವ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆನು. ನಿನ್ನ ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಸೆರಗೊಡ್ಡಿ ಬೇಡುವೆನು. ಪಾಂಡವರನ್ನು ಉಳಿಸು, ಅವರಲ್ಲಿ ವೈರತ್ವವನ್ನು ಕಳೆ. ಅಮ್ಮ, ಇದರಲ್ಲಿ ನನ್ನ ಅಪರಾಧವೇನು ತಾಯಿ? ಪಾಂಡವರ ಪ್ರಾಣವೇ ತನ್ನ ಪ್ರಾಣವೆಂದು ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರುವಾಗ ಅವರ ಪ್ರಾಣಗಳಿಗೆ ಭಯವಿಲ್ಲದೆಯಮ್ಮ. ಬಿಡು ನಿನ್ನ ಚಿಂತೆಯಲ್ಲಿ. ಅಮ್ಮ, ಯಾವ ಮಹತ್ ಕಾರ್ಯ ಸಾಧನೆಗಾಗಿ ನಾವು ಹೀಗೆ ಹುಟ್ಟಿ ಹೀಗೆ ಆಚರಿಸುತ್ತಿರುವವು ಅಂತಹ ಭಗವಂತನ ಸಂಕಲ್ಪವು ಸಾಧಿತವಾಗಿಯೇ ತೀರುವುದು. ಅಮ್ಮ, ಆ ಕೌರವೇಶ್ವರನಲ್ಲಿ ಇರುವ ವಿಶ್ವಾಸವನ್ನು ನೀನು ಹೇಗೆ ಬಲೆ ತಾಯಿ? ನಿನ್ನ ಸಹಿತ ಈ ಪ್ರಪಂಚವೇ ನನ್ನನ್ನು ದೂಡಿ ಬಿಟ್ಟಿದಾಗ ಬಲು ಮನ್ನಣೆಯಿಂದ ಸಾಕಿ ಸಲಹಿದನಲ್ಲವೇ? ಕುಲಹೀನನನ್ನು ಉದ್ಧಾರ ಮಾಡಿ ಅಂಗರಾಜ್ಯಕ್ಕೆ ಪಟ್ಟಾಭಿಷಕ್ತನನ್ನಾಗಿ ಮಾಡಿ ತನ್ನ ಪ್ರಾಣದ ಪ್ರಾಣದಂತೆಯೂ ಹೃದಯದ ಸಖನಂತೆಯೂ ನನ್ನನ್ನೇ ಈ ರಾಜ್ಯದ ಆಧಾರ ಸ್ತಂಭವೆಂದು ನಂಬಿ ಈ ಮಹಾಯುದ್ಧವನ್ನು ಹೂಡಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ನಾನು ಕೊಲೆ ಪಾತಕಿಗಿಂತಲೂ ಕಡೆಯಾಗುವುದಿಲ್ಲ. ಇದರಿಂದ ನಮ್ಮ ತಂದೆ ತಾತಂದಿರು ನರಕಕ್ಕೆ ಬೀಳರೆ, ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣನಿಂತಹ ನೀಚನೆಂದು ತಲೆಬಾಗಿಸಿ ನನ್ನ ಶಪಿಸರೆ, ಇಂತಹ ಸನ್ನಿವೇಶದಲ್ಲಿ ವೀರಮಾತೆಯಾದ ನೀನೇ ನನಗೆ ಹಿತಬೋಧನೆಯನ್ನು ಮಾಡುತ್ತಾಯಿ. ನಿಶ್ಚಯ ಕಂದ, ನಿಶ್ಚಯ. ಆದರೆ ಪಾಂಡವರು ನಿನ್ನ ಬೆನ್ನ ಹಿಂದೆ ಬಿದ್ದ ಸಹೋದರರಲ್ಲವೇ? 6 ಜನ ಪುತ್ರರು ಸೇರಿ ರಾಜ್ಯ ಭಾರ ಮಾಡುವುದನ್ನು ನಾನು ಕಣ್ತುಂಬಾ ನೋಡಿ ಸಂತೋಷಿಸಬಾರದೇ ಕುಮಾರ? ಅಮ್ಮ, ಇದುವರೆಗೂ ಆ ಸಹೋದರ ಭಾವನೆಯೇ ನನಗಿರಲಿಲ್ಲವಲ್ಲ ತಾಯಿ. ಅಮ್ಮ, ಆಗಲಿ ತಾಯಿ. ಮಮ ಪ್ರಾಣ ಪ್ರಾಣಾಯಿಹ ಅಂದರೆ ಪಾಂಡವರ ಪ್ರಾಣವೇ ತನ್ನ ಪ್ರಾಣವೆಂದು ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರುವಾಗ ಅವರ ಪ್ರಾಣಗಳಿಗೆ ಭಯವೆಲ್ಲಿದೆಯಮ್ಮ? ಬಿಡು ನಿನ್ನ ಚಿಂತೆಯನ್ನು. ವೀರಾದಿ ವೀರನೂ ಆದ ನೀನು, ಶೂರಾದಿ ಶೂರನೂ ಆದ ಆ ಸುಯೋಧನನು ಆ ನನ್ನ ಪಾಂಡವರ ಮೇಲೆ ದ್ವೇಷವನ್ನಿಟ್ಟಿರುವಾಗ ಹೇಗೆ ತಾನೇ ಧೈರ್ಯದಿಂದಿರಲಿ ಕಂದ? ಹೇಗೆ ತಾನೇ ಧೈರ್ಯದಿಂದಿರಲಿ? ಅವರೊಂದಿಗೆ ಕೂಡಿ ಬಾಳುವ ಇಚ್ಛೆ ಇಲ್ಲದಿದ್ದರೆ ಬಿಟ್ಟು ಬಿಡು. ಆದರೆ ನಾಳಿನ ಯುದ್ಧದಲ್ಲಿ ನೀನು ಪರಾನ್ಮುಖನಾಗು ಕುಮಾರ. ಅಮ್ಮ,
ಅಮ್ಮ, ಆ ಪಾಂಡವರೆಂದರೆ ನಿನಗೆ ಎಷ್ಟೊಂದು ಮಮತೆ ತಾಯಿ. ನಾನು ನಾನು ನಿನ್ನ ಮಗನಲ್ಲವೇ? ಆಗಲಿ ಆಗಲಿ ತಾಯಿ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನೇನಾದರೂ ಕೇಳು, ನಾನು ನಡೆಸಿಕೊಡುತ್ತೇನೆ. ಆದರೆ ನಾನು ಜೀವಿಸಿರುವ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ. ಅಲ್ಲದೆ ಯಾರನ್ನಾದರೂ ಉಳಿಸುವೆನು, ಹಾಗೆಯೇ ಈ ಯುದ್ಧದಲ್ಲಿ ನಾನು ಪರಾನ್ಮುಖನಾಗುವುದಿಲ್ಲ. ಹೋಗಲಿ ಬಿಡು ಕಂದ, ಹೋಗಲಿ ಬಿಡು. ಆದರೆ ನಾಳಿನ ಯುದ್ಧದಲ್ಲಿ ಆ ನನ್ನ ಪಾಂಡವರು ನಿನ್ನ ಕೈಗೆ ಏನಾದರೂ ಸಿಕ್ಕರೆ ದಯಮಾಡಿ ಅವರನ್ನು ಕೊಲ್ಲಬೇಡಪ್ಪ. ಅವರನ್ನು ಉಳಿಸು, ಅವರನ್ನು ಉಳಿಸು. ನಮ್ಮ ಆಗಲಿ ತಾಯಿ, ಯಾರನ್ನಾದರೂ ಉಳಿಸುವೆನೋ, ಆದರೆ ಆ ನನ್ನ ಕಡು ವೈರಿ ಅರ್ಜುನ ಮಾತ್ರ ಉಳಿಸಲಾರನು. ಈಗಪ್ಪ ಅವನ ಮೇಲೆ ನಿನಗೆಷ್ಟೊಂದು ದ್ವೇಷ. ಹೌದು ತಾಯಿ, ಅರ್ಜುನನೊಡನೆ ನಾನು ಯುದ್ಧ ಮಾಡುವುದನ್ನು ನೋಡಿ ಆ ನನ್ನ ಸ್ವಾಮಿ ಕೌರವೇಶ್ವರನು ಸಂತೋಷಪಟ್ಟರೆ ಆಗ ನನ್ನ ಜನ್ಮವೂ ಸಾರ್ಥಕವಾಗುವುದು ತಾಯಿ. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಾನವಿರುವುದು. ಅರ್ಜುನನಿಂದ ನಾನೇ ಮೃತನಾದರು, ನನ್ನಿಂದ ಅರ್ಜುನನೇ ಮೃತನಾದರು. ನಿನಗೆ 5 ಮಕ್ಕಳು ಉಳಿಯುವರು. ಬಿಡಮ್ಮ ನಿನ್ನ ಚಿಂತೆಯನ್ನು. ಕಡೆಯದಾಗಿ ನಿನ್ನ ತಾಯಿ ಒಂದು ಮಾತನ್ನಾದ್ರೂ ನಡೆಸಿಕೊಡುವಿಯಾ ಪುತ್ರ? ಅಮ್ಮ, ನಿನ್ನದೊಂದು ಮಾತನ್ನು ನಡೆಸಿಕೊಳ್ಳಲಾರದ ಕಡುಪಾಪಿ ಎಂದು ಭಾವಿಸಿದೆಯಾ? ಅಮ್ಮ, ಜನನಿ ನಿನ್ನ ಮಗನಿವನು ಹುಸಿಯಾಡುವನೇನು? ಜನನಿ ನಿನ್ನ ಮಗನಿವನೋ ಹುಸಿಯಾಡುವನೇ? ಮಾತೆಯ ನುಡಿಗೆ ಹುಸಿಯಾಡಿದರೆ ಮೆಚ್ಚುವನೇ? ಭಾಸ್ಕರನು ಮಾತೆಯ ನುಡಿಗೆ ಹುಸಿಯಾಡಿದರೆ ಮೆಚ್ಚುವನೇ? ಭಾಸ್ಕರನು ಎಂತಾದರೂ ಸರಿಯೇ ನಡೆಯಿಸುವೆನು ನಿನ್ನ ನುಡಿಯ. ಹೌದು ತಾಯಿ, ಎಂತಾದರೂ ಸರಿಯೇ ನಡೆಯಿಸುವೆನು ನಿನ್ನ ನುಡಿಯ. ಧರ್ಮದಾಣೆ ಧರ್ಮಜನಾಣೆ ನಿನ್ನೆ ಪಾದ ಕಮಲದಾಣೆ ಜನನೇ. ಅದೇನು ತಿಳಿಸುತ್ತಾರೆ? ಆಯುಷ್ಯ ಇದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳುತ್ತಾರೆ. ಹೆತ್ತ ಹೊಟ್ಟೆಗೆ ಅದೇ ಸಂತೋಷ. ಆದ್ರೆ ನಾಳೆ ನಡೆಯುವ ಭಯಂಕರ ಯುದ್ಧದಲ್ಲಿ ನೀನು ಮಾತ್ರ ನಾನು
ಮಾತ್ರ ತಟ್ಟ ಬಾಣವನ್ನು ಪುನಃ ತಡಬೇಡ ಕಂದ, ಪುನಃ ತಡಬೇಡ. ಅಮ್ಮ, ಎಂತಹ ಮಾತನ್ನು ಕೇಳಿಬಿಟ್ಟೆ ಜನನೇ, ಎಂತಹ ಮಾತನ್ನು ಕೇಳಿಬಿಟ್ಟೆ. ಹೇ ದುರ್ಯೋಧನ, ಈಗಲೀಗ ನೀನು ಕೆಟ್ಟೆ, ಈಗಲೀಗ ನೀನು ಕೆಟ್ಟೆ. ಹೇ ಸೂರ್ಯಚಂದ್ರಾದಿಗಳೇ, ಅಷ್ಟದಿಕ್ಪಾಲಕರೇ, ಮನುಮುನಿಗಳೇ, ನೀವೇ ಆ ನನ್ನ ಸ್ವಾಮಿ ಕೌರವೇಶ್ವರನನ್ನು ಕಾಪಾಡಬೇಕು. ನೀವೇ ನನ್ನ ಸ್ವಾಮಿ ಕೌರವೇಶ್ವರನನ್ನು ಕಾಪಾಡಬೇಕು. ಇಂದ್ರನು ಮೋಸದಿಂದ ನನ್ನ ವಜ್ರ ಕವಚವನ್ನು ಅಪಹರಿಸಿದನು. ನಿನ್ನ ದುರಾದೃಷ್ಟಕ್ಕೆ ಸರಿಯಾಗಿ ವಿದುರನು ತನ್ನ ಸರ್ವೋತ್ತಮವಾದ ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯ ಧೈರ್ಯವನ್ನೇ ಕಿತ್ತುಕೊಂಡನು. ಈಗ ನನ್ನ ಹೆತ್ತು ತಾಯಿಯು ತೊಟ್ಟ ಬಾಣವನ್ನು ಪುನಃ ತೊಳಬೇಡವೆಂದು ವಾಗ್ದಾನವನ್ನು ಪಡೆದಳು. ಆಗಲಿ, ದೈವ ಪ್ರಪಂಚ ಎಲ್ಲವೂ ಸಂಚು ಮಾಡುತ್ತಿರುವುದು. ಮಾಡಲಿ, ಪೌರುಷವಿರುವ ತನಕ ಹೋರಾಡಿ ಆ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ಬಡಿಯುವೆನು. ಉಳಿದದ್ದು ದೈವ ಇಚ್ಛೆ. ಅಮ್ಮ, ಈ ಹೆತ್ತ ಮಗನ ಮಾತಿನ ಮೇಲೆ ಸಂದೇಹ ಪಡಬೇಡ ತಾಯಿ, ಸಂದೇಹ ಪಡಬೇಡ. ಹೆತ್ತ ಕರುಳಿನ ಬಾಧೆಯನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನು ನಾ ಬಿಡಲೊಲ್ಲೆ, ಕಟ್ಟ ಕಡೆಯೋಳ್ ಕರ್ಮದಾದಿಗೆ ಕಾಲಿಡಲೊಲ್ಲೆ, ಇದೋ ಕೊಡುವೆನು ಭಾಷೆಯನು ಬಿಡು ಚಿಂತೆಯ ಜನನೇ. ಅಮ್ಮ, ಸತ್ಯವಾಗಲು ನೆನೆಸಿಕೊಡುತ್ತೇನೆ ತಾಯಿ. ಸಂದೇಹವ ಬಿಡು ಅಮ್ಮ, ಸಂದೇಹವ ಬಿಡು ಅಮ್ಮ, ಈ ಕರ್ಣನ ಭಾಷೆಯ ಕೇಳಮ್ಮ, ಸಂದೇಹವ ಬಿಡು ಅಮ್ಮ. ಬಾಣದ ಗುರಿಯ ತೊಡುವುದಿಲ್ಲ ನಾ ಮತ್ತೊಂದ. ಹೌದು ತಾಯಿ, ಹೌದು. ಇಡುವುದು ಒಂದೇ ಬಾಣದ ಗುರಿಯ ತೊಡುವುದಿಲ್ಲ ನಾ ಮತ್ತೊಂದ. ಮುಗಿಲೆ ಇಳಿದು ಬರಲಿ ಈ ಭೂಮಿಯ ಬೆರೆದು ನಿಲ್ಲಲಿ,
ಅಮ್ಮ ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವು ಫಲಿಸಿತು. ನಮಗಂತೂ ಈ ಯುದ್ಧದಲ್ಲಿ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗಿ ಬಾ ಜನನಿ. ಅಮ್ಮ, ನನ್ನದೊಂದು ಮಾತನ್ನು ನಡೆಸಿಕೊಡುವೇನಮ್ಮ? ನಿನ್ನ ಒಂದು ಮಾತನ್ನು ನಡೆಸಿಕೊಡಲಾರದಂತಹ ಪಾಪಿಯೇ ನಾನು. ಅದೇನೆಂದು ಕೇಳು ಕಂದ, ಅದೇನೆಂದು ಕೇಳು. ಅಮ್ಮ, ಈ ಯುದ್ಧವು ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರನ್ನು ತಿಳಿಸಬೇಕು. ದೈವವಶ ಅತಿ ಯುದ್ಧದಲ್ಲಿ ನಾನೇನಾದರೂ ಮೃತನಾದ ಸತ್ಯಸಂಧನಾದ ಧರ್ಮರಾಯನ ಕೈಯಿಂದಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ನೆರವೇರಿಸಿಕೊಡಬೇಕೆಂದು ಬೇಡಿಕೊಳ್ಳುವೆ ತಾಯಿ, ಬೇಡಿಕೊಳ್ಳುವೆ. ಇಂತಹ ಸಂಕಟ ನಾಶಗಳಿಂದಲೇ ಈ ಧರ್ಮ ಸಾಮ್ರಾಜ್ಯವು ಸ್ಥಾಪನೆಯಾಗುವಂತಾದರೆ ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ. ಅಮ್ಮ, ಅಮ್ಮ, ನಿನ್ನೆ ಈ ದರ್ಶನದ ಭಾಗ್ಯ ಇನ್ನು ಮೊದಲಾಯಿತು. ಇನ್ನೇ ಕೊನೆಯಾಗುವುದೆಂದು ಕಾಣುವುದು. ಅಮ್ಮ, ನಿನ್ನ ಮಗವನು ಯುಗಾದಿ ಕಾಣ ಇಲ್ಲದೆ ಎಂದೋ. ಅಮ್ಮ, ಅಮ್ಮ,
ದೈವಾನುಕೂಲವಿಲ್ಲದವನು ಬದುಕಿದ್ದವರು ವ್ಯರ್ಥವಲ್ಲವೇ? ಹೇ ವಿಧಿ, ಶ್ರೀಹರಿ, ನಿನ್ನ ಲೀಲೆಯನ್ನು ಹರಿತವರಾರು ಪ್ರಭು? ನಿನ್ನ ಲೀಲೆಯನ್ನು ಹರಿತವರಾರು? ಹರಿತವರಾರೋ? ವಿಧಿ ನಿನ್ನ ಲೀಲೆಯ ಬಲ್ಲವರ್ಯಾರಿಹರೋ? ಹೇ ದೇವಾ, ಅರಿಯಲ ಸಾಧ್ಯವೋ? ಹೇ ವಿಧಿ, ಅರಿತವರ್ಯಾರೋ? ವಿಧಿ ನಿನ್ನ ಮಾಯೆಯ ಬಲ್ಲವರ್ಯಾರಿಹರೋ? ಹೇ ದೇವಾ, ಅರಿಯಲ ಸಾಧ್ಯವೋ? ಅರಿತವರ್ಯಾರೋ? ವಿಧಿ ನಿನ್ನ ಮಾಯೆಯ ತಿಳಿದವರ್ಯಾರಿಹರೋ? ಹೇ ದೇವಾ, ಅರಿಯಲ ಸಾಧ್ಯವೋ? ಮಾನವರಾಗಿ ಜನಿಸಿರುವವರು ಯಾರಾದರೂ ಸೋಕಿಯಾಗಿಹರೆ? ಮಾನವರಾಗಿ ಜನಿಸಿರುವವರು ಯಾರಾದರೂ ಸೋಕಿಯಾಗಿಹರೆ? ಹೋಗದಿದ್ದರು ಸರೇ, ಶ್ರೀಹರೇ, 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 ಹೋಗಬಿದ್ದರು ಸರಿ, ಆಗಬಿದ್ದರು ಸರಿ, ಹೋಗಬಿದ್ದರು ಸರಿ, ಆಗಬಿದ್ದರು ಸರಿ, ನೀನಾಡಿಸಿದಂತೆ ಆಡಲೇಬೇಕೋ? ನೀನಾಡಿಸಿದಂತೆ ಆಡಲೇಬೇಕೋ? ಆಡಿಸಿ ನೀನವರ ನೋಡಿ ನಗಬೇಕು, ನೋಯಿಸಿ ನೀನವರ ನೋಡಿ ನಗಬೇಕು. ಹೇ ಹೇ ವಿಧಿ, ನಿನ್ನ ಲೀಲೆಯನ್ನು ಹರಿತವರಾರು ಪ್ರಭು? ನಿನ್ನ ಲೀಲೆಯನ್ನು ಹರಿತವರಾರು? ಅರಿತವರ್ಯಾರೋ? ವಿಧಿ ನಿನ್ನ ಮಾಯೆಯ ಬಲ್ಲವರ್ಯಾರಿಹರೋ? ಹೇ ದೇವಾ, ಅರಿಯಲ ಸಾಧ್ಯವೋ?
ಶ್ರೀಹರೇ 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 ಹತ್ತು ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯವಾದಂತೆಂದು ಭಾವಿಸಿದ್ದನು. ಆದರೆ ದ್ರೋಣನ ಚಕ್ರ ವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ಹೌದು ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣರೇ ಧನುರ್ಧಾರಿಯಾಗಿ ನಿಂತಿರುವರು. ಅವರನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ನಮ್ಮಗಳ ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆಯ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂದಿರುಗಬೇಕಾಯಿತು. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿರುತ್ತಿತ್ತು. ಅರ್ಜುನನು ಯುವ ಭೇದ ಪದ್ಧತಿಯನ್ನು ತಿಳಿದಿದ್ದನು. ಕೃಷ್ಣಾರ್ಜುನರು ಸಂಸಪ್ತಕರೊಡನೆ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಯುದ್ಧ ಮಾಡುತ್ತಿರುವರು. ಅವರು ಬೇಗ ಹಿಂದಿರುಗುವ ಸಂಭವವಿಲ್ಲ. ಈಗ ಇದರ ಉಪಾಯವೇನು? ನಾವೊಂದು ಉಪಾಯವನ್ನು ಆಲೋಚಿಸಲೇಬೇಕು ಅಣ್ಣ. ಇಲ್ಲದಿದ್ದರೆ ಪರಾಜಯವು ಖಂಡಿತ. ಎಂತ ಮಾತು ದೊಡ್ಡಪ್ಪ, ನಿಮ್ಮ ಕೈಯಲ್ಲಿ ಗದೆ ಇರುವಾಗ, ನನ್ನ ಪೂಜ್ಯ ತಂದೆಯ ಕಪಿಸದ ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೆ ಒದಗಿರುವಂತ ಆಪತ್ತಾದರೆ ಏನು ದೊಡ್ಡಪ್ಪ? ಅಭಿಮನ್ಯು, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ ಮಗು. ಇವರಿಂದ ರಕ್ಷಿತರಾದ ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಇದಕ್ಕೋಸ್ಕರ ಎಷ್ಟೊಂದು ಚಿಂತೆ ಜ್ಯೇಷ್ಠ ಪಿತಾ. ಅಭಿಮನ್ಯು, ಬಿಡೆ ಚಿಂತೆಯನ್ನು ತಡವ ಮಾಡಿ ಅಭಯ. ಬಿಡೆ ಚಿಂತೆಯನ್ನು ತಡವ ಮಾಡದನಿಗೆ ಕೊಡು ನೀನು ಅಭಯ. ಬಿಡಿದು ದ್ರೋಣನ ವ್ಯೂಹವ ಬೇದಿ ಕಡಿದು ವೈರಿಯ ಶಿರಗಳನೀಗ. ಬಿಡಿದು ದ್ರೋಣನ ವ್ಯೂಹವ ಬೇದಿ ಕಡಿದು ವೈರಿಯ ಶಿರಗಳನೀಗ. ರಣದೊಳಗೆ ಕೆಣಕಿದರೆ ಕರುಳುಗಳ ಅಗದಿಡುವೆ. ರಣದೊಳಗೆ ಕೆಣಕಿದರೆ ಕರುಳುಗಳ ಅಗದಿಡುವೆ. ಬಿಡೆ ಚಿಂತೆಯನ್ನು ತಡವ ಮಾಡದೆನಗೆ ಕೊಡು ನೀ ಅಭಯ. ಕಂದ ಪಾತನ ದಯವೊಂದಿರಲಿ, ಇಂದಿರೇಶನೇ ತಾಬರಲಿ. ಕಂದ ಪಾತನ ದಯವೊಂದಿರಲಿ, ಇಂದಿರೇಶನೇ ತಾಬರಲಿ. ಕುಂದದ ರಣದೊಳಗುತ್ತಿದ ಗೈರಿ, ಕುಂದದ ರಣದೊಳಗುತ್ತಿದ ಗೈರಿ. ಬಿಡ ಚಿಂತೆಯನ್ನು ತಡವ ಮಾಡಿದೆನಗೆ ದೊಡ್ಡಪ್ಪ. ನಾನು ಆ ವ್ಯೂಹವನ್ನು ಭೇದಿಸುವನು. ಅದರ ಅನುಮತಿಯನ್ನು ಪಡೆಯುವುದಕ್ಕಾಗಿ ನಾನು ಇಲ್ಲಿ ಬಂದದ್ದು ದೊಡ್ಡಪ್ಪ. ಕುಮಾರ ಅಭಿಮನ್ಯು, ನೀನು ಚಿಕ್ಕವನಾದರೂ ನಿನ್ನ ಉತ್ಸವವನ್ನು ನಾನು ಅಭಿನಂದಿಸುವನು. ಆದರೆ ಈ ಕೆಲಸ ನಿನ್ನಿಂದಾಗತಕ್ಕದ್ದಲ್ಲ ಮಗು. ದೊಡ್ಡಪ್ಪ, ನಾವೆಲ್ಲರೂ ಜೀವಿಸಿದ್ದು ದುಸ್ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುತ್ತಿರುವುದು ಲೋಕಾಭಿಮತವೆನಿಸೋದು. ದೊಡ್ಡಪ್ಪ, ನನ್ನನ್ನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವೆಯಾ? ನಿಮ್ಮ ಕಣ್ಮುಂದಿರುವ ಈ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವಜ್ಯೋತಿಯು ಚಿಕ್ಕದಲ್ಲ. ಕ್ಷಾತ್ರ ತೇಜದ ಚಿರಪ್ರಕಾಶದಿಂದ ಜ್ವಾಜ್ವಾಲಮಾನವಾಗಿ ಬೆಳೆಯುವುದು. ಸಾಹಸದ ಪ್ರತಿಬಿಂಬದ ಪ್ರಭಾಬಲಕದಿಂದ ವಿಜೃಂಭಿಸುವುದು. ಮರಣ ಕಂಜಿ ಶತ್ರು ಸಂಹಾರ ಮಾಡಬೇಕಾದ ಈ ಖಡ್ಗವು ಅಡಿಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸಿ ಕುಳಿತುಕೊಳ್ಳುವುದಕ್ಕಲ್ಲ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಚಕ್ರವ್ಯೂಹ ಭೇದಿಸುವ ಉಪಾಯವನ್ನು ತಿಳಿದಿರು ದೊಡ್ಡಪ್ಪ. ಅದಕ್ಕೋಸ್ಕರ ಇಲ್ಲಿ ಬಂದದ್ದು ದೊಡ್ಡಪ್ಪ. ಬಾಪು ಅಭಿಮನ್ಯು, ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಅಭಿಮನ್ಯುವಿಗೆ ಅಪ್ಪಣೆಯನ್ನು ಕೊಡು. ಈ ವೀರ ಬಾಲಕನ ರೋಷಾಜ್ಞೆಯ ವೇಳೆ ಜಲಶೇಷಣವಾಗದಿರಲಿ. ಅಭಿಮನ್ಯು ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಅದರ ಒಳಕ್ಕೆ ನುಗ್ಗಿ ಅದನ್ನು ಛಿನ್ನ ಭಿನ್ನವಾಗಿ ಮಾಡಿಬಿಡಬೇಕು. ನಿಮ್ಮೆಲ್ಲರ ಆಶೀರ್ವಾದದ ಮಹಿಮೆಯಿಂದ ಈಗಲೇ ರಣರಂಗಕ್ಕೆ ಹೋಗಿ ಆ ವ್ಯೂಹವನ್ನು ಭೇದಿಸಿ ಪಾಂಡವರ ವೀರ ಪತಾಕೆಯನ್ನು ರಣರಂಗದಲ್ಲಿ ಆರಿಸಿ ಬಿಡುವೆನು. ನಡೆಯಿರಿ ದೊಡ್ಡಪ್ಪ, ಹೋಗೋಣ. ಭೀಮಸೇನ,
ಅಜ್ಜಯ್ಯ. ನಿನ್ನ ಇಚ್ಛೆಯಂತೆ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಲಿಡುವನು. ಯುದ್ಧ ರಂಗದಲ್ಲಿ ನೀನು ಅವನನ್ನು ಒಂದು ನಿಮಿಷವೂ ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದೆ ಮತ್ತೆ ಅವನನ್ನು ಸೇರಲಿ. ಹೋಗಿ ಬಾರೆ ವೀರವರ, ಹೋಗಿ ಬಾರೆ ವೀರವರ, ಬಾದುತ ಶಿರವ ಬಾಲಕ ಗುರುವಿಗೆ. ಬಾದುತ ಶಿರವ ಬಾಲಕ ಗುರುವಿಗೆ, ಹೋಗಿ ಬಾರೆ ವೀರವರ. ರಣಗಳು ದುರುಳರ ರಣಜಿಣಿ ಸರದಳು, ರಣದಳು ದುರುಳರ ರಣಜಿಣಿ ಶರದಳು, ರಣದಳು ದುರುಳರ ರಣಜಿಣಿ ಶರದಳು. ವರಚಕ್ರ ಯುವವ ಕಡಿದಿರುಳಿಪದು, ವರಚಕ್ರ ಯುವ ಕಡಿದಿರುಳಿಪದು. ಹೋಗಿ ಬಾರೆ ವೀರವರ ವೀರವರ ವೀರವರ. ಅಭಿಮನ್ಯು ಬಾ. ಕುಮಾರ ಹೋಗು, ಜಯಶಾಲಿಯಾಗಿ ಹಿಂದಿರುಗು. ದ್ರೋಣನ ಚಕ್ರವ್ಯೂಹ ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ. ರಾಗಮನದಲ್ಲಿ ಮೂಡಿ ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು ವಸಂತ ಮಾಸದ ಹಸ. ಮುಗಿಲಿಗೆ ಬಾನು ಹೋಗಿಲೆ ಮುಗಿಲಿಗೆ ಹಾರಲೆ ನಿಮ್ಮನ ಸೇರಲೆ ಸೇರಿನ ಹಾಡಲೆ. ನಿಮ್ಮನ ಸೇರಲೆ ಸೇರಿನ ಹಾಡಲೆ ವಸಂತ ಮಾಸದ ಹಸ. ರಾಗಮನದಲ್ಲಿ ಮೂಡಿ ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು ವಸಂತ ಮಾಸದ ಹಸ. ವಸಂತ ಮಾಸದ ಹಸ, ವಸಂತ ಮಾಸದ ಹಸ, ಹೊಸ ಹೊಸ. ಪ್ರಾಣೇಶ್ವರ ಹೇಳು, ನಿನಗೆ ಮಂಗಳವಾಗಲಿ. ಸ್ವಾಮಿ, ನಾನು ಹೃದಯಾದಿದೇವ ದರ್ಶನಕ್ಕಾಗಿ ಶೃಂಗಾರವನದಲ್ಲಿ ಆಹಾ ಸಲ್ಲಾಪದಿ ನಲಿವ ಚಲುವಿನ ಲತೆಯು ಕಾದಿಹೆ ಬಾ ಮಧುವನೀರಲು ಭ್ರಮರ ಭ್ರಮರ ಆ ಆ ಓ ಆ ಸ್ವಾಮಿ, ಪ್ರಿಯೆ,
ಮನಸೋತಿಯೇನೋ ನನ್ನ ಮನಸ್ಸೊಳಗೆ ಕುಡಿನೋಟದಲ್ಲೇ ನನ್ನ ಮನಸ್ಸೊಳಗೆ ಕಣ್ಣೋಟಕ್ಕೆ ನಾ ಮನಸೋತಿಯೇನೋ ಹೃದಯದ ತಾಪವ ನೀಗಿಸುತ್ತಾಯಲ್ಲೇ ಹೃದಯದ ತಾಪವ ನೀಗಿಸುತ್ತಾಯಲ್ಲೇ ಅನುದಿನ ಇನಿಯನ ಮನದೊಳು ನೆನೆಯುತ್ತ ಅನುದಿನ ಇನಿಯನ ಮನದೊಳು ಚೆಲುವೆ ಪರಾಗದ ಮದುವೆ ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಚೆಲುವೆ ಪರಾಗದ ಮದುವೆ ದರ್ಶನಕ್ಕಾಗಿ 4 ದಿನಗಳಿಂದಲೂ ಕಾತರಿಸಿದ್ದೇನೆ. ಆ ದಿನ ಈಗ ಲಭಿಸಿತು ಪ್ರಿಯ. ಸುಂದರಿ, ನಿನ್ನ ದೇವನ ಸಂದರ್ಶನವೇನು ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನೇನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನೇ ಕೊಟ್ಟಿರುವಲ್ಲ ಸ್ವಾಮಿ, ಇನ್ನು ನನ್ನದಾಗಿ ಏನು ಉಳಿದಿದೆ? ನಿನ್ನ ಹೃದಯದ ಪ್ರೇಮವಲ್ಲ. ಅದು ಮೊದಲಿಂದಲೂ ತಮ್ಮದೇ ಆಗಿದೆ, ಪುನಃ ಕೊಡುವ ಅಗತ್ಯವಿರಲ್ಲ ಪ್ರಭು. ಪ್ರೇಯಸಿ, ನಾನು ಅದನ್ನು ಬಲ್ಲೆ, ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ ಉತ್ತರ. ಅಲ್ಲಿ ನೋಡು, ವಸಂತದ ಬಳ್ಳಿಯು ದಿನ ದಿನವೂ ಪ್ರತಿದಿನ ಹೊಸ ಹೊಸ ಕಾಂತಿಯಿಂದ ಇಡೀ ಜಗತ್ತನ್ನೇ ಬೆಳಗುವನು. ಸೂರ್ಯದೇವನು ಸಹ ಪ್ರತಿದಿನ ಹೊಸ ಹೊಸ ಕಾಂತಿಯಿಂದ ಇಡೀ ಜಗತ್ತನ್ನು ಬೆಳಗುವನು. ನಮ್ಮ ಪ್ರೇಮದ ವಿಚಾರವೂ ಹಾಗೆ. ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ವಿರಹ ಉತ್ತರ. ಹೃದಯೇಶ್ವರಿ, ನಿನ್ನೆ ದಿನ ನಾವು ವಿಯೋಗದ ತೀವ್ರ ತೋಕದಿಂದ ದಗ್ಧರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾಗಿದ್ದೇವೆ. ಈ ದಿನದ ಈ ಆನಂದದ ಸುಪ್ರಭಾತದ ವೇಳೆಯಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂದು ನನ್ನ ಬಯಕೆ ಉತ್ತರ. ಮನದಾಸೆಯಿಂದ ಬಯಸುತ್ತಿದ್ದು ಸುಂದರಿ, ಮನದಾಸೆಯಿಂದ ಬಯಸುತ್ತಿದ್ದು ಸುಂದರಿ, ರಸಮಯ ಸಂಗೀತದಿ, ರಸಮಯ ಸಂಗೀತದಿ ಮನದಾನಂದವ ನೀಡುಬಾರೆ, ಮನದಾಸೆಯಿಂದ ಬಯಸುತ್ತಿದ್ದು ಸುಂದರಿ.
ದರೆಯೊಳಗೆ ಸ್ಥಿರವಾಗಿರಲಿ ದರೆಯೊಳಗೆ ಹೃದಯದ ತನುಮನ ಹೃದಯದ ತನುಮನ ದೊರೆತಾಗೆ ಮನದಾಸೆಯು ಬಯಸುತ್ತಿದ್ದರು ಮನದಾಸೆಯು ಬಯಸುತ್ತಿದ್ದರು ರಸಮಯ ಸಂಗೀತದಿ ರಸಮಯ ಸಂಗೀತದಿ ಮನದಾನಂದವ ನೀಡುವಾರ ಮನದಾಸೆಯು ಮನದಾಸೆಯಿಂದ ಬಯಸುತ್ತಿದೆ ಓ ಸುಂದರಿ ಓ ಸುಂದರಿ ಓ ಸುಂದರಿ ಪ್ರಿಯಾ, ಬಯಸಿದೆ ನಿನ್ನ ತೋಳ ಸೆರೆಯ ನೀಡದೆ ಕಾಡುವೆ ಬಯಸಿದೆ ನಿನ್ನ ತೋಳ ಸೆರೆಯ ನೀಡದೆ ಕಾಡುವೆ ನನ್ನ ನಿನ್ನ ಪ್ರೇಮದ ನಿಲಯ ನನ್ನ ನಿನ್ನ ಪ್ರೇಮದ ನಿಲಯ ಸ್ಥಿರವಾಗಿರಲಿ ಧರೆಯೊಳಗೆ ಸ್ಥಿರವಾಗಿರಲಿ ಧರೆಯೊಳಗೆ ಮಿಲನದ ತನುಮನ ಮಿಲನದ ತನುಮನ ಬೆರೆತ ಹಾಲು ನೀರಿನಂದಡಿ ಮನದಾಸೆಯಿಂದ ಬಯಸುತ್ತಿದೆ ಓ ಸುಂದರ ಮನದಾಸೆಯಿಂದ ಬಯಸುತ್ತಿದೆ ಓ ಸುಂದರ ರಸಮಯ ಸಂಗೀತದೆ ರಸಮಯ ಸಂಗೀತದೆ ಮಧುರಾನಂದವ ನೀಡುವಾರ ಮನದಾಸೆಯಿಂದ ಬಯಸುತ್ತಿದೆ ಓ ಸುಂದರ ಮನದಾಸೆಯಿಂದ ಬಯಸುತ್ತಿದೆ ಓ ಸುಂದರ ಪ್ರೇಸಿ ಸ್ವಾಮಿ ಬಾ ಕುಳಿತು ಇದ ಸ್ವಾಮಿ ನಾನೇ ಹಾಯ್ದು ಕಟ್ಟಿದ ಈ ಪುಷ್ಪ ಮಾಲಿಕೆಯನ್ನು ಧರಿಸಿಕೊಂಡು ಈ ಭಕ್ತರಲ್ಲಿ ಪ್ರಸನ್ನನಾಗಿರಿ ಪ್ರಭು. ಪ್ರಿಯಾ, ಪ್ರಾಣೇಶ್ವರಿ ರೋಮಾಂಚನಾದ ಪ್ರಿಯಾ, ಪ್ರಾಣೇಶ್ವರಿ ಈ ಸವಿಯ ಮೋದ ಪ್ರಿಯಾ, ರೋಮಾಂಚನಾದ ಈ ಸವಿಯ ಮೋದ ನನ್ನ ಮನದ ಸೇರಲೇರಿಲ್ಲ ನನ್ನ ಕನಸೆಲ್ಲ
ಸಂಗಮ ಸ್ವರದಲ್ಲಿ ಸಂಗೀತದಂತೆ ಹಾಡುವೆ ನಾನು ಸುಮಧುರದ ಗೀತೆ. ನನ್ನ ಮನಸ್ಸೆಲ್ಲ ನನಸಾಯಿತೀಗ, ನನ್ನ ಮನಸ್ಸೆಲ್ಲ ನನಸಾಯಿತೀಗ. ನನ್ನ ಮನದಾಸೆ ನೆರವೇರಿತೀಗ, ನನ್ನ ಕನಸೆಲ್ಲ ನನಸಾಯಿತೀಗ. ರೋಮಾಂಚನಾದ ಈ ಸವಿಯ ಮೋನ. ಪ್ರಿಯೆ ಬಾಯಿ. ಪ್ರಿಯೆ, ದೇವರು ಪ್ರಸನ್ನನಾಗಿ ನಿನಗೆ ನನ್ನ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟಿರುವನು. ಆದರೆ ಈ ದಿನದ ಯುದ್ಧದಲ್ಲಿ ನಾನು ಮಹಾನ್ನತ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಆದ್ದರಿಂದ ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಉತ್ತರ. ಆಹಾ, ಈ 4 ದಿನಗಳಿಂದಲೂ ತಾವು ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಸಂದರ್ಶನದಿಂದ ಕಾಲ ಕಳೆಯಬಾರದು ಪ್ರಭು. ಉತ್ತರ. ದ್ರೋಣಾಚಾರ್ಯ ಚಕ್ರ ವ್ಯೂಹ ಭೇದಿಸುವ ಸಲುವಾಗಿ ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ನಾನು ರಣರಂಗಕ್ಕೆ ಹೊರಟಿರುವೆನು. ಆಹಾ. ದಯವಿಟ್ಟು ನನ್ನ ತಡೆಯಬೇಡ, ನಗುಮುಖದಿಂದ ಕಳಿಸಿಕೊಡು. ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಸಹ ನಿಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗಿರಿ. ಹಿಂದೆ ರಾವಣ ಯುದ್ಧ ಮಾಡುವಾಗ 10 ಸಹಾಯ ಮಾಡಿದರಂತೆ. ಈಗ ನಾನು ನಿಮಗೆ ಸಹಾಯ ಮಾಡಲು ಪ್ರಿಯ. ಆ ದಿನ ತಾಯಿ ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಆದರೆ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಉತ್ತರ. ಆಹಾ, ಯುದ್ಧಕ್ಕಾಗಿ ಈ ಹೊಸ ಬಿಲ್ಲನ್ನು ತಂದಂತಿದೆ. ಉತ್ತರ. ಇದರೊಂದು ಸಾರಿ ಎದೇರಿಸಿ ನೋಡೋಣ. ಕೊಡಿ. ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಉತ್ತರ. ಅನಂಗ ರಾಜಲಕ್ಷ್ಮಿ, ನಿನ್ನ ಸೆಕೆರೆ ತಿರುಗಿ ತಂದು ಹೂಗಳಿಂದ ಎದೆಯೇರಿಸು. ಆಹಾ, ರೂಪುಗಂಡರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಓಡು. ಮನ್ಮನ ಸಾಯಿನಿ, ನಿನ್ನ ಹೃದಯದ ಮಧ್ಯಮಾರ್ಗದಲ್ಲಿ ನನಗೆ ಆಶ್ರಯವನ್ನು ಕೊಡು. ಸಾಕಿ ವಿನೋದ ಸರೋಜಾನನ, ನಾವಲ್ಲೇ ನಿಮ್ಮ ಪ್ರೇಮಾರ್ಚನ, ಪ್ರೇಮಾರ್ಚನ, ಪ್ರೇಮಾರ್ಚನ. ಸಾಕಿ ವಿನೋದ ಸರೋಜಾನನ, ನಾವಲ್ಲೇ ನಿಮ್ಮ ಪ್ರೇಮಾರ್ಚನ, ಪ್ರೇಮಾರ್ಚನ, ಪ್ರೇಮಾರ್ಚನ. ಏಕಾಂಗಿಯಾಗಿ ಕಾಂತೆಯನೇ ಯೋಗಕ್ಕೆ ದೇವಿ ಯೋಗಾನನ.
ಉಪವಾಸದ ಸಮಯ ಅಲ್ಲ ಉತ್ತರ. ಇಂದು ಘೋರ ಯುದ್ಧವು ಬಂದೊದಗಿದೆ. ಆದರೂ ನೀನು ನಗುತ್ತಿರುವೆ. ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರನ್ನಂತೆ ತೋರುವುದು. ಯುದ್ಧ ರಂಗವನ್ನು ಸೃಷ್ಟಿಸಿದ ಹೃದಯನಾದ ವಿಧಿಯೇ ಬೇರೆ, ಹಾಸ್ಯಪ್ರಿಯ ಗಾನಮಯಾದ ಈ ಉತ್ತರ ಸೃಷ್ಟಿಸಿದ ಕಲಾವಿದನಾದ ವಿಧಿಯೇ ಬೇರೆ. ಎರಡು ಒಂದಕ್ಕೊಂದು ಸಂಬಂಧವಿಲ್ಲದ ವಿಭಿನ್ನ ಪ್ರಪಂಚಗಳು ಉತ್ತರ. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯರನ್ನು ನಿರ್ಮಿಸಿರುವನು. ಇದುವರೆವಿಗೂ ಆಶ್ಚರ್ಯವಾದ ಗಾನಶಿಲೆಯಾದ ಉತ್ತರೆಯನ್ನು ನೋಡಿದಿರಿ. ಈಗ ವೀರಪತ್ನಿಯಾದ ವೀರಾಂಗನೆಯಾದ ಉತ್ತರೆಯನ್ನು ನೀವೇ ನೋಡಿರುವಂತೆ ಸ್ವಾಮಿ. ಹಾಗಾದರೆ ನನ್ನ ಸಂತೋಷಚಿತ್ತಳಾಗಿ ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ಸ್ವಲ್ಪ ನೀವು ದುಃಖಿಸುವುದಿಲ್ಲವೇ ಉತ್ತರ? ದುಃಖಿಸುವುದಿಲ್ಲ ಪ್ರಭು. ಅಥವಾ ಪ್ರಚಂಡ ದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಪತಿಯನ್ನು ಬೀಳ್ಕೊಳ್ಳಲಾಗದ ಪತ್ನಿಯು ವೀರಾಂಗನೆನಿಸಿಕೊಳ್ಳಬಲ್ಲೆ ಪ್ರಾಣೇಶ್ವರ. ನಾನು ನೋಡುವುದೇನೇನು ಈಶ್ವರ. ಸ್ವರ್ಣದ ಪುತ್ತಳೆಯಲ್ಲಿ ಸಿರಿಸದ ಮಾರ್ಗದ ಸಂಪಿಗೆ ಗಂಧದಲ್ಲಿ ಮಲ್ಲಿಗೆ ಮಾಧುರ್ಯ. ಈ ಸಂಸಾರದ ದುಃಖ ಸಾಗರದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯವರ್ತದಲ್ಲಿ ನೀನು ನಾರೀ ರತ್ನಳು. ನೀವು ಪುರುಷ ರತ್ನವು. ಯುದ್ಧವು ನಿಮ್ಮ ಕೀರ್ತಿ ಗೌರವ ಸಂಪತ್ತಲ್ಲವೇ ಸ್ವಾಮಿ? ನನ್ನ ಹೃದಯದ ಬಾರೆ ನನ್ನ ಒಲವಿನ ಸೌಂದರ್ಯದ ಬಾರೆ ನನ್ನ ಹೃದಯದ ಬಾರೆ ನನ್ನ ಒಲವಿನ ಸೌಂದರ್ಯದ ಬಾರೆ ಹೂವೊಂದು ಬಳಿ ಬಂದಿತು ನಾನದರ ಮಧುಹೀರಲು. ಹೂವೊಂದು ಬಳಿ ಬಂದಿತು ನಾನದರ ಮಧುಹೀರಲು. ನನ್ನ ಹೃದಯದ ಬಾರೆ ನನ್ನ ಒಲವಿನ ಸೌಂದರ್ಯದ ಬಾರೆ ಪ್ರೇಯಸಿ. ಇವನ ಗಂಧವ ಚಂದದಿ ಸಂಯುತ ಇವನದಲ್ಲಿ ಕಲಿಗಾಡುವ. ಇವನ ಗಂಧವ ಚಂದದಿ ಸಂಯುತ ಇವನದಲ್ಲಿ ಕಲಿಗಾಡುವ. ದೊಡ್ಡೆಯಂತೆ ಹಾಡಾಡುವ ಕೋಗಿಲೆಯಂತೆ ಹಾಡಾಡುವ ನಡುವಿನಂತೆ ಕುಣಿದಾಡುವ. ನನ್ನ ಹೃದಯದ ನನ್ನ ಬಾರೆ ನನ್ನ ಒಲವಿನ ಸೌಂದರ್ಯದ ಬಾರೆ ಪ್ರೇಯಸಿ ಬಾರೆ ರೂಪಸಿ. ಉತ್ತರ, ನಿನಗೆ ಯಾವ ಗೌರವವಿಲ್ಲವೇ? ಇಷ್ಟೊಂದು ಜನ ವೀರ ಮಾತೆಯರು ವೀರ ಪತ್ನಿಯರು ತಮ್ಮ ಹೃದಯದ ದುಃಖವನ್ನು ಮನಸ್ಸಿನಲ್ಲಿ ಅಡಗಿಸಿಟ್ಟುಕೊಂಡು ಕಣ್ಣೀರನ್ನು ಭೂಮಿಗುದುರಿಸದೆ ಸಾಹಸೌಕರಾಗಿ ಪತಿಪುತ್ರರನ್ನು ಬೀಳ್ಕೊಂಡಿರುವರು. ಅವರಿಗಾವ ಗೌರವ ಇಲ್ಲ ಉತ್ತರ? ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಪತಿಯು ಕಾದಾಡುತ್ತ ಮಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿಯಾಗಿ ಶತ್ರುಗಳ ಮಧ್ಯದಲ್ಲಿ ಪುತ್ರನ ಸಾಹಸದ ಹೊರಟನ್ನು ಕೇಳಿ ಆನಂದ ಭಾಷಣಿಸಿದ ಮಾತೆಯಾರು? ಪ್ರಾಣೇಶ್ವರ, ನಿಮ್ಮ ಕರ್ತವ್ಯದಲ್ಲಿ ಸ್ಥಿರನಾಗಿ ಪ್ರಭು. ಉತ್ತರ, ನಾನೊಂದು ವೇಳೆ ಈ ಯುದ್ಧದಲ್ಲಿ ಪ್ರಾಣ ತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪ ನೀವು ಅಳುವುದಿಲ್ಲವೇ ಉತ್ತರ? ಅಳುವುದಿಲ್ಲ ಪ್ರಭು. ಅಥವಾ ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಮ್ಮನಿ ಭೂಸ್ಪರ್ಶ ಮಾಡಿದರು ಅಂದೇ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಪಾದಡಿಯಲ್ಲಿ ಸಮರ್ಪಿಸುವನು ಪ್ರಿಯ. ಹಾಗಾದರೆ ನನಗೆ ಅನುಮತಿಯನ್ನು ಕೊಡು. ನೀನು ಹಾಕಿದ ಈ ವಿಜಯಮಾಲೆಯಿಂದ ಭೂಷಿತನಾಗಿ ರಣರಂಗದಲ್ಲಿ ಬೆಳಗುವನು. ನನಗಿನ್ನು ಅಪಜಯವೂ ಇಲ್ಲ ಉತ್ತರ.
ಪ್ರಿಯಾ, ಮಂದಾರ ಹೂವ ಬಾ, ಸಿಂಧೂರ ರಾಣಿ ಬಾ, ಬಾಯನ್ನ ಪ್ರೇಮದ ಸುಮರಾಣಿ, ನನ್ನೊಲವ ಓಡಿ ಬಾ, ನನ್ನೊಲವ ಓಡಿ ಬಾ. ಮಂದಾರ ಹೂವ ಬಾ, ಸಿಂಧೂರ ರಾಣಿ ಬಾ, ಬಾಯನ್ನ ಪ್ರೇಮದ ಸುಮರಾಣಿ, ನನ್ನೊಲವೆ ಓಡಿ ಬಾ, ನನ್ನೊಲವೆ ಓಡಿ ಬಾ. ನಿನ್ನ ಕಣ್ಣು ಕಮಲಗಳು, ಮುಂಗುರುಳು ಗುಂಡಿಗಳು, ನಾಸಿಕವು ಸೌಂದರ್ಯ, ನೀ ನಗಲು ಬಣ್ಣವು. ನಿನ್ನ ಕಣ್ಣು ಕಮಲಗಳು, ಮುಂಗುರುಳು ಗುಂಡಿಗಳು,